ಜಾಲ ಪ್ರಕರಣ ಬೆಳಕಿಗೆ ಬಂದಿದೆ. ನವಜಾತ ಶಿಶು ಕಳುವು ಮಾಡಿ ನಕಲಿ ಜನನ ದಾಖಲೆ ಸೃಷ್ಟಿಸಿ ಮಾರಾಟ ಮಾಡಲಾಗಿದೆ ಎನ್ನಲಾಗುತ್ತಿದೆ. ನಗರದ ರಿಂಗ್ ರಸ್ತೆಯಲ್ಲಿರುವ ಶ್ರೀ ಮಾರುತಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಹಾಗೂ ನೆಲಮಂಗಲದ ಕೇರ್ ಏಷ್ಯಾ ಆಸ್ಪತ್ರೆ ವೈದ್ಯ ಡಾಕ್ಟರ್ ಕಿರಣ್ ಹಾಗೂ ಪತ್ನಿ ಡಾಕ್ಟರ್ ಶೋಭಾರಾಣಿ ವಿರುದ್ಧ ದೂರು ದಾಖಲಾಗಿದ್ದು, ಕೇರ್ ಏಷ್ಯಾ ಆಸ್ಪತ್ರೆಯ ವೈದ್ಯ ಡಾಕ್ಟರ್ ಶ್ರೀನಿವಾಸ್ ದೂರು ನೀಡಿದ್ದಾರೆ. ಡಾಕ್ಟರ್ ಕಿರಣ್ ಹಾಗೂ ಪತ್ನಿ ಡಾಕ್ಟರ್ ಶೋಭಾರಾಣಿ ದಂಪತಿಗೆ ಮಕ್ಕಳಾಗಿರಲಿಲ್ಲ. ಹಲವು ವರ್ಷಗಳಿಂದ ಸಹೋದ್ಯೋಗಿಯಾಗಿದ್ದ ನಮಗೆ ಈ ಬಗ್ಗೆ ತಿಳಿದಿತ್ತು. ಏಕಾಏಕಿ ಫೆಬ್ರವರಿ 29, 2024 ಮಗುವಿನ ಮೊದಲ ವರ್ಷದ ಹುಟ್ಟುಹಬ್ಬ ಆಚರಣೆ ಮಾಡಿರುವ ವೈದ್ಯ ದಂಪತಿಯ ಮೇಲೆ ಅನುಮಾನದಿಂದ ಮಗುವಿನ ಜನನ ದಾಖಲೆ ಪರಿಶೀಲನೆ ಮಾಡಿದಾಗ ಮಗುವಿನ ಜನನ ಪ್ರಮಾಣ ಪತ್ರದಲ್ಲಿ ವೈದ್ಯ ದಂಪತಿಯ ಹೆಸರು ಸೇರಿಸಿ ನಕಲಿ ದಾಖಲೆ ಸೃಷ್ಟಿ ಮಾಡಲಾಗಿದೆ ಎಂದು ತಿಳಿದು ಬಂದಿದೆ. ಇತ್ತೀಚೆಗೆ ಭೇದಿಸಿದ ಮಕ್ಕಳ ಮಾರಾಟ ಜಾಲಕ್ಕೂ ಈ ಪ್ರಕರಣಕ್ಕೂ ಲಿಂಕ್ ಇರೋ ಸಾಧ್ಯತೆ ಇದೆ. ತನಿಖೆ ನಡೆಸಿ ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ಳುವಂತೆ ವೈದ್ಯ ಡಾಕ್ಟರ್ ಶ್ರೀನಿವಾಸ್ ಒತ್ತಾಯಿಸಿದರು. ದಿನಾಂಕ 30/8/2024 ಸಂಜೆ ನನ್ನ ಕಕ್ಷಿದಾರದ ಡಾಕ್ಟರ್ ಶ್ರೀನಿವಾಸ್ ಕೆರೆಶ ಹಾಸ್ಪಿಟಲ್ ನೆಲಮಂಗಲ ಟೌನ್ ಅವರು ನನ್ನ ಬಳಿ ಒಂದು ದೂರನ್ನು ತೆಗೆದುಕೊಂಡು ಬಂದರು. ಯಾವ ದೂರು ಅಂತಂದರೆ, ಇತ್ತೀಚೆಗೆ ಒಂದು CMCಯಿಂದ ಜನನ ಪ್ರಮಾಣ ಪತ್ರವನ್ನು ತೆಗೆದುಕೊಂಡು ಬಂದರು. ಅದರಲ್ಲಿರ್ತಕ್ಕಂಥ ಪೋಷಕರು ಒರಿಜಿನಲ್ ಅಂದರೆ ಬಯಾಲಜಿಕಲ್ ಫಾದರ್ ಅಲ್ಲ, ಬಯಾಲಜಿಕಲ್ ಮದರ್ ಅಲ್ಲ ಅಂತ ಹೇಳಿ ಕೇಳ್ಪಟ್ಟೆ. ನಂತರ ನಾನು ಕೂಲಂಕುಷವಾಗಿ ಎಲ್ಲ ದಾಖಲೆಗಳನ್ನು ಪರಿಶೀಲಿಸಿದಾಗ ಗೊತ್ತಾಯಿತು, ಅವರು ಇತ್ತೀಚೆಗೆ ತಾನೇ ಸಿದ್ದಮತ್ತು ತಿಮ್ಮಯ್ಯ ಸಮುದಾಯ ಭವನದಲ್ಲಿ 4 ತಿಂಗಳ ಮುಂಚೆನೇ ಬರ್ತ್ಡೇ ಮಾಡ್ತಾರೆ. ಆ ಒಂದು ಸಸ್ಪಿಷನ್ ಬಂತು. ಅದಾದಮೇಲೆ ಬರ್ತ್ ಸರ್ಟಿಫಿಕೇಟ್ ತೊಗೊಂಡ್ವಿ, CMCಯಿಂದ ಕೊಟ್ಟಿರ್ತಕ್ಕಂಥ ಬರ್ತ್ ಸರ್ಟಿಫಿಕೇಟು. ಮಾರುತಿ ಆಸ್ಪತ್ರೆಯಲ್ಲಿ ಈ ಒಂದು ದಾಖಲಾಗಿದೆ ಅಂತ ಮಾಹಿತಿ ಬಂತು. ಈಗಾಗಲೇ ಗುಬ್ಬಿ ತಾಲೂಕಿನಲ್ಲಿ ಇದೇ ರೀತಿಯಾಗಿ ಕಳೆದ ಒಂದು ಫೆಬ್ರವರಿ ತಿಂಗಳಲ್ಲಿ 7-8 ಮಕ್ಕಳು ಇದೇ ರೀತಿ ಕಳವಾಗಿ ನಂತರ ಸ್ಕ್ಯಾಮ್ ಆಗಿ ಅದು ಸಿಕ್ಕಿದ್ದು ಅಂತ ತನಿಖೆಯಿಂದ ದೃಢಪಟ್ಟಿತ್ತು. ಅದೇ ರೀತಿ ಇದು ಒಂದು ಪ್ರಕರಣ ಆಗಿ ಬೆಳಕಿಗೆ ಬಂದಿದೆ ಇತ್ತೀಚೆಗೆ. ಈಗಾಗಲೇ ಇರುವ ವಿರುದ್ಧ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಆಯೋಗದವರು ಯಾವುದೇ ರೀತಿಯಾಗಿ ಎಷ್ಟು ಮಕ್ಕಳು ಜನನವಾಗ್ತಿದೆ, ಏನಾಗ್ತಿದೆ, ಆ ಪೋಷಕರು ಯಾರು ಎಂಬ ಮಾಹಿತಿಯನ್ನು ಸರಿಯಾಗಿ ಕಲೆ ಹಾಕ್ತಿಲ್ಲ ಅನ್ನೋದು ಕಂಡು ಬರ್ತಿದೆ. ದಯಮಾಡಿ ಈ ಮಾಧ್ಯಮದ ಮುಖಾಂತರ ನಾನು ಕೇಳ್ಕೊಳೋದು ಇಷ್ಟೇ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಆಯೋಗದವರು ಪ್ರತಿಯೊಂದು ಕೂಡ ಸರಿಯಾದ ರೀತಿಯಲ್ಲಿ ಮಾಹಿತಿ ತೆಗೆದುಕೊಂಡ್ರೆ ಈ ರೀತಿ ಒರಿಜಿನಲ್ ಫಾದರ್ ಆ್ಯಂಡ್ ಮದರ್ ಲಾಸ್ ಆಗಬಾರ್ದು, ಅವರ ಒಂದು ಮಗುವನ್ನು ಕಳ್ಕೋಬಾರ್ದು ಅನ್ನೋ ಒಂದು ಏಕಮಾತ್ರ ದೃಷ್ಟಿಯಿಂದ ಕಾನೂನಿನ ಹೋರಾಟವನ್ನು ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ನ ರೆಡಿ ಮಾಡಿ ತಗೊಂಡು ಕೊಟ್ಟಿದ್ವಿ. ಈಗ ಡಾಕ್ಟರ್ ಕಿರಣ್ ಅಂತ ಮತ್ತು ಶೋಭಾ ಅಂತೇಳಿ ಇಬ್ಬರು ನಮ್ಮ ಹಾಸ್ಪಿಟಲ್ ಕೆಲಸ ಮಾಡ್ತಾಯಿದ್ರು, ಅವರಿಬ್ಬರಿಗೆ ಮಕ್ಕಳಾಗಿದೆ ಅಂತೇಳಿ ಸುಳ್ಳು ಮಾಹಿತಿ ಕೊಟ್ಟು ಫೇಕ್ ಬರ್ತ್ ಸರ್ಟಿಫಿಕೇಟನ್ನು ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಫೇಕ್ ಸರ್ಟಿಫಿಕೇಟ್ ಕ್ರಿಯೇಟ್ ಮಾಡಿಕೊಂಡು ಅದು ಮಾರುತಿ ಹಾಸ್ಪಿಟಲ್ ನಿಮ್ಮ ಈಗ ಸದ್ಯಕ್ಕೆ ಉನ್ನತಿ ಹಾಸ್ಪಿಟಲ್ ಆಗಿದೆಯಲ್ಲ, ತುಮಕೂರು ರಿಂಗ್ ರೋಡಲ್ಲಿದೆ ಹಾಸ್ಪಿಟ್ಲ್, ಹಾಸ್ಪಿಟಲಿಂದ ಫೇಕ್ ಡಾಕ್ಯುಮೆಂಟ್ ಮಾಡಿಸ್ಕೊಂಡು ಬರ್ತ್ ಸರ್ಟಿಫಿಕೇಟ್ ಮಾಡಿಸ್ಕೊಂಡಿದ್ದಾರೆ. ಬಟ್ ಆ್ಯಕ್ಚುಲಿ ಮಗು ಹುಟ್ಟಿರೋದು ಫೆಬ್ರವರಿ ತಿಂಗಳಲ್ಲಿ, ಮಗುಗೆ ಆಲ್ಮೋಸ್ಟ್ 1.5 ವರ್ಷ ಇದೆ. ಬರ್ತ್ ಸರ್ಟಿಫಿಕೇಟ್ಗೂ ಮತ್ತು ಮಗು ಹುಟ್ಟಿರೋ ದಿನಕ್ಕೂ ತುಂಬ ವ್ಯತ್ಯಾಸ ಇದೆ. ಮತ್ತು ಯಾವುದೇ ಕಾರಣಕ್ಕೂ ಶೋಭಾ ಮತ್ತು ಕಿರಣ್ ಅವ್ರಿಗೆ ಮಕ್ಕಳಾಗೋ ಚಾನ್ಸ್ ಇರಲಿಲ್ಲ, ಯಾಕಂದರೆ ಅವ್ರು ಆಲ್ಮೋಸ್ಟ್ ನನ್ನ ಜೊತೆ ಆಲ್ಮೋಸ್ಟ್ 1-8 ವರ್ಷದ ಜೊತೆಲೇ ಇದ್ದಾರೆ. ಅವ್ರು ಯಾವುದೇ ಥರ ಪ್ರೆಗ್ನೆನ್ಸಿ ಸೈನ್ಸ್ ಆಗಲಿ ಯಾವುದೂ ಕಾಣಿಸ್ಕೊಂಡಿರಲಿಲ್ಲ. ಅದರಿಂದ ಇದು ಸುಳ್ಳು ಮಾಹಿತಿ ಮತ್ತು ಇದೆಲ್ಲ ಫೇಕ್ ಡಾಕ್ಯುಮೆಂಟ್ಸ್ ಮತ್ತು ಮಗುನ ಕಳ್ತನ ಮಾಡ್ಕೊಂಬಂದು ಮಾಡ್ಕೊಂಡಿದ್ದಾರೆ ಅಂತ ಪೂರ್ತಿ ಸಂಪೂರ್ಣವಾಗಿ ವಿಷಯ ಹೇಳ್ತಾ ಇದ್ದೀನಿ.